ಬೇಸಿಗೆಗ ಸಿಗೋದನಪ್ಪ ಈ ಸುಗ್ಗಿಯಾಗ ಸಿಗೋದು. ಜಾಸ್ತಿ ಮಸಾರಾಗಿರ್ತಾನಪ್ಪ, ಎರೆಗಿರುತ್ತೆ ಅದು. ಮಸಾರಾಗಿರೋದೇ ಜಾಸ್ತಿ ಅಲ್ಲ. ಅದು ಇರ್ತಾನ. ಯಾವ್ದು ಏನಂತಾರಕ್ಕ? ಕರ್ಚಿಕಾಯಿ. ಅದನ್ನು ತಿಂದ್ರೆ ಹೊಟ್ಟೆನ ಹಾಳು ಕರಗ್ತಾವಂತಲ್ಲ. ಇದು ಯಾವ್ದು? ಕರ್ಚಿಕಾಯಿ ತಿಂದ್ರೆ ಯಾವ್ದು? ಗೂಳಿ ಪಲ್ಯ. ಗೂಳಿ ಪಲ್ಯ ಅದು ಏನಾಗುತ್ತಪ್ಪ ತಿಂದ್ರೆ ಕಿಡ್ನಿಯನ್ನು ಹಾಳು ಕರಗ್ತಾವ. ಅದು ಕರ್ಚಿಕಾಯಿ ಅದನ್ನು ಹಂಗನಪ್ಪ, ಹೊಟ್ಟೆನ ಹಾಳು ಕರಗ್ತಾವಲ್ಲ. ಭಾರಿ ಔಷಧಿ ಅದಾವ ಎಲ್ಲ ಭೂಮಿ ಮ್ಯಾಗ. ಏನಪ್ಪ ಬಳಸ್ಕೋಬೇಕು ಅಷ್ಟೆ. ಇದ ಬಳ್ಳಿ ಏನಪ್ಪ, ಏನಂತಾರಪ್ಪ? ಆಲಿ ಬಳ್ಳಿ. ತೋರ್ಸಿ ಬೇಸಿಗೆ ತೋರ್ಸಿ. ಇದು ಆಲಿ ಬಳ್ಳಿ. ಇದು ಎಲ್ಲ ನಶಿಸಕತ್ ಬಿಡತ್ತಲ್ಲ, ಇದು ಸಿಗೋಲ್ದು ಈಗಿನ ಕಾಲದಾಗ. ಇದನ್ನ ಎದೆದಕ್ಕೆ ಉಪಯೋಗಿಸ್ತಾರಪ್ಪ? ಇದನ್ನ ತಿನ್ಬೋದು, ಹಂಗ ತಿನ್ಬೋದನ್ನ? ಪಲ್ಯ ಇದನ್ನ ಮಾಡ್ತಾರಲ್ಲ, ಕಿರ್ಸಾಲಿ ಪಲ್ಯ ಮಾಡ್ತಾರಲ್ಲ. ಕಿರ್ಸಾಲಿ ಪಲ್ಯ ಮಾಡಿದೆ ಹಂಗ ಸಣ್ಣ ಗೆಜ್ಜಿ ಮಾಡ್ತಾರೆ, ಎಳೆ ಪಲ್ಯ. ಮತ್ತೆ ನೆಗಡಿ ಬಂದ್ರೆ ಮೂರಕ್ಕೆ ಏರ್ಸಿದ್ರೆ ಸಿಎಮ್ ಜಾಸ್ತಿ ಆಗ್ತದೆ. ನೀ ಹೆಂಗೆ ಅದು ಯಾವ ಥರ, ಅದು ಯಾವ್ದು ಬಳಸ್ಬೇಕು ಅದನ್ನ? ಹೆಂಗೆ ತೋರಿಸಿ ಮುರಿದಾರ್ದು ಹೆಂಗೆ ಏರ್ಸಿ ಅಂತಾರೆ? ಕುಡಿ ಕುಡಿ ಕುಡಿಬೇಕನ್ನ ಕುಡಿ ತೋರಿಸಿ ಯಾವ್ದಾರ ಒಂದು ಕುಡಿ. ಕುಡಿ ಇಲ್ಲ, ಕುಡಿಕೊಳ್ಳೆ. ಇದು ಬರ್ತೇನೆ ಪೂರ ಎಳೆದಿರ್ಬೇಕನ್ನ. ಘಾಟನಪ್ಪ ಅದು? ತಡಿ ನೋಡೋಣ. ಶೇನ್ ಬಂದ್ಬಿಡ್ತಾವ. ಬಾ ಬಾ ಅಷ್ಟು ಸ್ಟ್ರಾಂಗ್ ಇರುತ್ತೆ. ಕುಡಿಯಾಗ ಇರ್ತಲ್ಲ, ಇಲ್ಲೊಂದು ಚೂರು ಐತೆ ನೋಡಿ. ಅದನ್ನ ಏಸಿ ಅಂದ್ರೆ ಏನೇನು ಆತಪ್ಪ ಇದು? ಹಳವರಾಗುತ್ತೆ. ಜ್ವರ, ಕೆಮ್ಮು, ನೆಗಡಿ ಕಡಿಮೆ ಆಗುತ್ತೆ. ಇದಕ್ಕೆ ಆಲಿ ಬಳ್ಳಿ ಅಂತಾರೆ. ಇದನ್ನ ಆಲಿ ಬಳ್ಳಿ. ಮತ್ತೆ ಅದಕ್ಕೆ ಉಪಯೋಗಿಸ್ತಾರೆ ಏನು ಗೊತ್ತಾ? ಮತ್ತೆ ಅದಕ್ಕೆ ಬಿಡ್ರಿ ತಿನ್ನೋದು. ಮತ್ತೆ ಕಾಲಾಗ ಆನೆ ಆಗಿರ್ತಾವಲ್ಲ, ಕಾಲಾಗ ಆನೆ ಆಗಿರ್ತಾವಲ್ಲ, ತಿನ್ಬೇಕು ಆನೆ ಆಗಿರ್ತಾವ. ರಕ್ತ ಬರಕ್ಕೆ ಹೋದ್ ಅದನ್ನ ಸುಳಿನ ಅದ್ರಕ್ಕೆ ಇದನ್ನ ಹಾಲು ಬಿಟ್ಟು ಇದ್ರ ಹಾಲು ಬಿಡೋದು. ಹಾಲು ಎಲ್ಲಿ ಬರ್ತಪ್ಪ ಅದು? ಇಲ್ಲಿ ಹೇಳ್ತ ನೋಡ್ರಿ, ಕುಡಿಯಾಗಿರ್ತೈತೆ. ಕುಡಿಯಾಗ ಬರ್ತಾನೆ. ಇಲ್ಲಿ ಎಲ್ಲಾರು ಬರ್ತಾನೆ? ಇಲ್ಲ ಇದು ಅದ್ರ ಬರ್ತಾನೆ ಇಂತಲ್ಲಿ ಮುಂದೆ ತುದಿಯಕ್ಕ ನೀರಿನ ಬಂತಲ್ಲ, ಅದನ್ನ ಮೂಗೇರಿಸಿ ಅಂದ್ರೆ ಸಿಎನ್ ಬರುತ್ತೆ. ಅದ್ರ ಆನೆ ಕಾಲಾಗ ಆನೆ ಇದ್ರು ಆನೆ ಹೋಗುತ್ತ. ಓ ಆಯ್ತು ನೋಡಿ. ಈಗ ಅದ ಘಾಟನ? ಇದ ಘಾಟ. ಏರ್ಸಿ ಮೂಗು ಕುಡಿಯೋದು ಬಲ. ಬಲ ಘಾಟನ. ಇಲ್ಲಿಗೆ ಆ ಬಳ್ಳಿ ತೊಗೊಂಡೋಗಿ ಮಾಡೋಕ್ಕಾಗಲ್ಲ ಅದನ್ನ. ಅಂತೀವ
ಹಾಲು ಬರುತ್ತೆ ಕೈ ಬರ್ತೈತೆ. ಬಂತು ನೋಡ ಹಾಲು ಹಚ್ಕೋಬೇಕಣ್ಣ ಹಂಗೆ ಇಲ್ಲಿ ಬಂದು ನೋಡ ಕೈ ಆಲಿಬಳ್ಳಿ ಇದು ಇದನ್ನ ಪಲ್ಯ ಮಾಡ್ತಿದ್ರಿ ತಿಂದ್ರೆ ಏನಾಗುತ್ತೆ ಅದೇನಾಗಲಿ ಸಾಯೋದಿಲ್ಲ ಕೇಳ ಸಪ್ ಸಪ್ ಐತೆ ಅದೇನಿದೆ ಸಪ್ಪೈತೆ ರುಚಿ ಆಗುತ್ತೆ. ಇಲ್ಲಿ ಹಾಲು ಬಂತು ನೋಡಗ ಹೋಗಿ ಹಚ್ಚಿಂದ್ರೆ ಏನಾಗಲ್ಲ ಏನಾಗುತ್ತೆ ಏನು ಮತ್ತೆ ವಿಷ ಅಲ್ಲ ಮತ್ತೆ ಏನಿಲ್ಲ ಅಲ್ಲಿ ತಿಂತಾರಂತ ಆಲಿಬಳ್ಳಿ ಆಯ್ತು ಇದನ್ನ ಹೌದು ಯಾವಾಗೋ ನೋಡಿದ್ವಿ ಆದ್ರೆ ಇದು ಭಾಳ ಇಲ್ಲ ಈಗಿನ ಕಾಲದಾಗಿದೆ ಇಲ್ಲ ಬಳ್ಳಿನ ಕುಡಿ ಹರಿದು ಮುಂದೆ ಇಲ್ಲಿ ಬರ್ತಲ್ಲ ಈ ಥರ ಇವರು ಮುರ್ಕೊಂಡು ಅದಪ್ಪ